ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಶುಭ ದಿನ ಮತ್ತು ಸುರಭಿ ಪ್ರಾಪರ್ಟೀಸ್ಗೆ ಸುಸ್ವಾಗತ. ಸ್ನೇಹಿತರೆ, ಮತ್ತೊಂದು ವಂಡರ್ಫುಲ್ ಆಗಿರುವಂಥ ಕೆಮ್ಮಣ್ಣಿನ ಸುಂದರವಾದಂಥ ಭೂಮಿ ನೋಡಿ. ಎಷ್ಟು ಚೆನ್ನಾಗಿದೆ ಮಣ್ಣು. ಎದುರುಗಡೆ ಬೆಟ್ಟ ಇದೆ, ಆ ಕಡೆ ಈ ಕಡೆ ಎಲ್ಲ ಹಸಿರಿನಿಂದ ಕೂಡಿರುವಂಥ ಸಖತ್ತಾಗಿರೋ ವಾತಾವರಣದಲ್ಲಿದೆ ನೋಡಿ ಸ್ನೇಹಿತರೆ. ಇದರ ಎದುರುಗಡೆನೇ ಎಷ್ಟು ಚೆನ್ನಾಗಿ ತೋಟ ಮಾಡಿದ್ದಾರೆ ನಮ್ಮ ರೈತರು. ಅದರಲ್ಲಿ ಬಾಳೆ ಹಾಕಿದ್ದಾರೆ, ಅಡಿಕೆ ಹಾಕಿದ್ದಾರೆ ಸ್ನೇಹಿತರೆ. ಇನ್ನು ಹಿಂದ್ಗಡೆ ನೀವು ನೋಡ್ತೀನಿ ಅಂದರೆ ತೆಂಗಿನ ತೋಟ ಸಖತ್ತಾಗಿ ಮಾಡಿದ್ದಾರೆ. ನೀಟಾಗಿ ಸಫಿಸ್ಟಿಕೇಟೆಡ್ ಆಗಿ ಒಳ್ಳೆ ಅಚ್ಚುಕಟ್ಟಾಗಿ ತೆಂಗಿನ ತೋಟ ಮಾಡಿದ್ದಾರೆ. ಫಾರ್ಮ್ ಹೌಸ್ಗಳಿದೆ, ಹಳ್ಳಿ ಕೂಡ ಪಕ್ಕದಲ್ಲಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುವಂಥ ಕೆಮ್ಮಣ್ಣಿನ ಭೂಮಿ ನಿಮಗಾಗಿ ರೆಡಿ ಇದೆ ಸ್ನೇಹಿತರೆ. ಒಂದು 500 ಮೀಟ್ರ್ ಮಾತ್ರ ನಿಮಗೆ ಮಣ್ ರೋಡ್ ಆಗುತ್ತೆ, ಉಳಿಕೆ ಎಲ್ಲ ಥಾರ್ ರೋಡ್ ಸಿಗುತ್ತೆ. ಒಂದು 160 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ ಅಷ್ಟೇ. ಒಳ್ಳೆ ರೋಡ್ ಅಪ್ರೋಚ್ ಕೂಡ ಈ ಭೂಮಿಗೆ ನಿಮಗೆ ಸಿಗುತ್ತೆ. ನೀರು ಕೂಡ ಚೆನ್ನಾಗಿದೆ. ಯಾಕೆ ಅಂದರೆ ನೀವು ಸುತ್ತಮುತ್ತ ಎಲ್ಲ ನೋಡ್ಬೋದು, ಒಳ್ಳೊಳ್ಳೆ ತೋಟಗಳಿದೆ ಸ್ನೇಹಿತರೆ. ಅದರೆಲ್ಲ ಬೋರ್ ಹಾಕ್ಕೊಂಡೆ ವ್ಯವಸಾಯ ಮಾಡ್ತಾಯಿರೋದು. ನೀವು ಅಷ್ಟೇ ಇದರ ಒಂದು ಬೋರ್ ಹಾಕ್ಕೊಳ್ಳಿ, ಒಳ್ಳೆ ನೀರು ಸಿಗುತ್ತೆ. ಒಂದು ತೋಟದ ಮನೆ ಕಟ್ಕೊಳ್ಳಿ ಸ್ನೇಹಿತರೆ. ಪರಿಶುದ್ಧವಾದ ನೀರಿದೆ, ಪರಿಶುದ್ಧವಾದ ಗಾಳಿ ಇದೆ ಸ್ನೇಹಿತರೆ. ಇಲ್ಲಿ ಎಲ್ಲ ಥರದ ಬೆಳೆಗಳನ್ನು ನೀವು ಇಲ್ಲಿ ಬೆಳೆ ಮಾಡಬಹುದು. ಉದಾಹರಣೆಗೆ ಅಕ್ಕಪಕ್ಕದಲ್ಲಿ ಬೆಳೆದಿದ್ದಾರಲ್ಲ, ಅದನ್ನು ನೀವು ಉದಾಹರಣೆ ತಗೊಂಡು ಬೆಳಿಬಹುದು. ಇಲ್ಲ ಅಂದರೆ ನಿಮ್ಮ ಒಂದು ಕಲ್ಪನೆ ಇರುತ್ತಲ್ಲ, ಈ ಥರ ತೋಟ ಮಾಡಬೇಕು, ನಾನು ಇಷ್ಟು ಚೆನ್ನಾಗಿ ಮಾಡಬೇಕು ಅಂದರೆ ನಿಮ್ಮ ಒಂದು ಕಲ್ಪನೆ ಇರುತ್ತೆ, ನಿಮ್ಮ ಒಂದು ಡ್ರೀಮ್ ಇರುತ್ತೆ. ಆ ಡ್ರೀಮ್ನ ಸಾಕಾರ ಮಾಡ್ಕೊಳ್ಳೋದಕ್ಕೆ ಪರ್ಫೆಕ್ಟ್ ಆದಂಥ ಜಾಗ, ಸ್ಕ್ವೇರ್ ಆಗಿ ನೀಟಾಗಿದೆ, ಸಖತ್ತಾಗಿದೆ ಸ್ನೇಹಿತರೆ. ಇಮ್ಮಿಡಿಯೇಟಾಗಿ ಬಂದುಬಿಡಿ, ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗಿದು ಮುಂದೆ ಒಳ್ಳೆ ಬೆಲೆ ಕೂಡ ಸಿಗುತ್ತೆ. ಜಸ್ಟ್ ನಾವಿಲ್ಲಿ ಫೆನ್ಸಿಂಗ್ ಹಾಕಬೇಕು, ನಾವು ಬೋರ್ ಹಾಕ್ಕೋಬೇಕು, ಒಂದು ತೋಟದ ಮನೆ ಕಟ್ಟಬೇಕು ಸ್ನೇಹಿತರೆ. ಅಷ್ಟು ಮಾಡಿದ್ರೆ ಸಾಕು. ನಿಮಗೆ ಇದು ಮುಂದೆ ಒಳ್ಳೆ ಬೆಲೆ ಸಿಗುತ್ತೆ, ಒಳ್ಳೆ ತೋಟ ಆಗುತ್ತೆ, ಮತ್ತು ಇದು ನಿಮಗೆ ಒಳ್ಳೆ ಅಸೆಟ್ ಆಗುತ್ತೆ ಸ್ನೇಹಿತರೆ. ಮಣ್ಣು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿರುವಂಥ ಕೆಮ್ಮಣ್ಣು. ಬಂಗಾರ ಬೆಳಿಬೋದು ಸ್ನೇಹಿತರೆ. ನಮ್ಮ ಕಡೆ ಹೇಳ್ತಾರೆ, ಹಳ್ಳಿ ಕಡೆ ಹೇಳ್ತಾರೆ, ಭೂಮಿನಲ್ಲಿ ಬಂಗಾರ ಬೆಳೆಯುವ ಅದೇ ಥರದ ಬಂಗಾರದಂಥ ಭೂಮಿ ಸ್ನೇಹಿತರೆ. ಈಗ ನಿಜವಾಗ್ಲೂ ಈ ಭೂಮಿಗಳಿಗೆ ಬಂಗಾರದ ಬೆಲೆ ಬಂದುಬಿಟ್ಟಿದೆ ಸ್ನೇಹಿತರೆ. ಇನ್ನೂ ಮುಂದೆ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ನೀವು ಟೈಮ್ ತೊಗೊಬೇಡಿ, ಇಮ್ಮಿಡಿಯೇಟಾಗಿ ಡಿಸೈಡ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಎದುರುಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ಬೆಟ್ಟ ಇದೆ, ಬೆಟ್ಟದ ವ್ಯೂ ಇದೆ, ಸುಂದರವಾದಂಥ ಪ್ರದೇಶದಲ್ಲಿದೆ ಸ್ನೇಹಿತರೆ. ಎಲ್ಲ ಥರದ ಅನುಕೂಲತೆಗಳು ನಿಮಗೆ ಇಲ್ಲಿ ಸಿಗುತ್ತೆ. ಪಕ್ಕದಲ್ಲೇ ಡೈರಿ ಇದೆ. ನೀವು 1 2 3 4 ಹಸುಗಳು ಸಾಕಿದ್ರೆ ಆ ಡೈರಿಗೆ ನೀವು ಹಾಲು ಹಾಕಬಹುದು. ಅದು ಕೂಡ ನಿಮಗೆ ಇನ್ಕಮ್ ಆಗುತ್ತೆ. ಮತ್ತು ಇಲ್ಲಿ ತರಕಾರಿಗಳು, ಅಡಿಕೆ, ತೆಂಗು, ಮಾವು, ಹಣ್ಣಿನ ಮರಗಳು, ಹಣ್ಣಿನ ಸಸಿಗಳು, ಮತ್ತು ಟೀಕು, ಸಿಲ್ವರು, ಮಹಾಗನಿ, ಈ ಥರದ್ದೆಲ್ಲ ಬೆಳೆನೂ ನಾವಿಲ್ಲಿ ಬೆಳೆ ಹಾಕಬಹುದು. ಮರಗಳು ಕೂಡ ಹಾಕ್ಕೊಬೋದು. 3 ರಿಂದ 4 ವರ್ಷದಲ್ಲಿ ನೀವು ಒಳ್ಳೆ ತೋಟ ಆಗಿದ್ದನ್ನು ನಾವು ಕ್ರಿಯೇಟ್ ಮಾಡ್ಬೋದು ಸ್ನೇಹಿತರೆ. ಅದ್ಭುತವಾದಂಥ ಲೋಕನೇ ಸೃಷ್ಟಿ ಮಾಡಬಹುದು ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಳೆಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ದಯಮಾಡಿ ಓದಿ. ಎಲ್ಲರೂ ಸುರಭಿ ಪ್ರಾಪರ್ಟೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆ ಮಾಡಿ 9538356699. ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಸುಬ್ರಹ್ಮಣ್ಯ. ಹಲೋ ಫ್ರೆಂಡ್ಸ್, ನಮಸ್ತೆ ಆ್ಯಂಡ್ ವೆಲ್ಕಮ್ ಟು ಸುರಭಿ ಪ್ರಾಪರ್ಟೀಸ್. ದಿಸ್ ಈಸ್ 2 acres purely red soil property friends. Very good road approach, general category land and good water source, farmlands and farmhouses, attached property friends. Suitable for organic and natural farming. You can cultivate here areca nuts, mangoes, coconuts and all other fruit trees and fruit saplings, vegetables, millets
and we can run a dairy, small dairy farm, and perfect for to build dream and amazing farmland farmhouse in nature, friends. Look at the soil, friends. Pure red soil property and hills view farmlands and attached property, friends. And clear titles, good road approach, just 500 meters mud road, friends. Otherwise, overall, Thar road from Bangalore and from Mysore. Clear titles already, and also suitable for organic and natural farming. We can cultivate here multiple crops like bananas, maize, turmeric, vegetables, and all other commercial crops. Pollution free zone, friends, and there is no any voice noise pollution here, and perfect for farming and a weekend farmhouse. Good water source, good road approach, and you can go immediate registration, friends, and you will get a higher appreciation price in upcoming days. A neatly square property, friends, ready to cultivation, and hills view also in this location. We can create a wonder farmland in 3 to 4 years because soil, weather, and water is perfect for what we can create a beautiful farmland here, friends. Lush greenery, friends. Please read a description for price and other informations. Please subscribe Surabhi Properties. Call for more information 953835 6699. Thank you very much, friends. I am your Subramanya. Namaste.